ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಎಸಿ ವೆಂಕಟೇಶ್ ಮಾತಾಡ್ತೀನಿ. ಇವತ್ತಿನ ದಿನ ನಾನು ಹೇಳಿಕೊಟ್ಟಿರೋ ವಿಷಯ ಏನು ಅಂತಂದ್ರೆ, ಗಂಗಾಧರ್ ಅನ್ನೋ ಹುಡುಗ ಈ ಹಿಂದೆ ಲೇ ಬ್ರಹ್ಮ ಅನ್ನೋ ಒಂದು ಸಾಂಗ್ ಅನ್ನ ಅವನೇ ಬರೆದು ಕಂಪೋಸ್ ಮಾಡಿ ಮ್ಯೂಸಿಕ್ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿ ಮಾಡಿದ್ದ. ಈಗೊಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾನೆ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಅಂತ ಒಂದು ಹಾಡು ಮಾಡಿದ್ದಾನೆ, ಹುಳಿ ಪೆಟ್ಟು ತಿಂದ ಕಲ್ಲು ಅಂತ. ತುಂಬಾ ಚೆನ್ನಾಗಿ ಸೊಗಸಾಗಿ ಮೂಡ್ ಬಂದಿದೆ. ಸಂಗೀತ ಕ್ಷೇತ್ರದ ಗಾಳಿಗಂಧನೇ ಗೊತ್ತಿಲ್ಲದಿರುವಂತಹ ವ್ಯಕ್ತಿ, ಪರಿಚಯನೇ ಇಲ್ದಿರುವಂತಹ ವ್ಯಕ್ತಿ ಅವನಲ್ಲಿರೋ ಕಲೆನ ಜನಗಳಿಗೆ ತೋರಿಸಿಕೊಟ್ಟಿದ್ದಾನೆ. ಇಂಥವನಿಗೆ ನಿಮ್ಮ ಹಾಗೂ ನಮ್ಮ ಬೆಂಬಲ ಸದಾಕಾಲ ಇರಲಿ. ಇನ್ನು ಮುಂದೆ ಇನ್ನು ಒಳ್ಳೊಳ್ಳೆ ಹಾಡನ್ನ ಬರೆಯುವಂತ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಒಳ್ಳೆದಾಗಲಿ ಗಂಗಾಧರ್, ಆಲ್ ದ ಬೆಸ್ಟ್. ಹಾಯ್ ನಮಸ್ಕಾರ, ನಾನ್ ನಿಮ್ಮ ಯಶಸ್ವಿನಿ ಗೌಡ ಮಾತಾಡ್ತಿರೋದು. ಇವತ್ತು ನನ್ನ ತಮ್ಮನಾದ ಗಂಗಾಧರ್ ಗುಂಡ ಇಲ್ಲಿ ಬಂದಿದ್ದಾರೆ. ಹೊಸ ಆಲ್ಬಮ್ ಸಾಂಗ್ ಮಾಡಿದ್ದಾರೆ. ದರ್ಶನ್ ಅವ್ರ ಬಗ್ಗೆ ನೀವೇ ರಿಲೀಸ್ ಮಾಡ್ಕೊಡ್ಬೇಕು ಅಂತ ಇಲ್ಲಿ ಕೇಳ್ಕೊಂತಿದ್ದಾರೆ. ತುಂಬಾ ಅದ್ಭುತವಾಗಿ ಬಂದಿದೆ. ನೀವೆಲ್ಲ ನಮ್ ಗುಂಡಂಗೆ ಸಪೋರ್ಟ್ ಮಾಡಬೇಕು. ನಮ್ಮ ಚಾನಲ್ ನೇಮ್ ಬಂದ್ಬಿಟ್ಟು ಗೋಧಿ ನೀಲಿ ಅಂದ್ಬಿಟ್ಟು ಯೂಟ್ಯೂಬ್ಗೆ ಹೋಗಿ ಗೋಧಿ ನೀಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅವ್ರನ್ನ ಖುಷಿ ಪಡ್ಸೋಕ್ಕೋಸ್ಕರ ಒಂದು ಸಾಂಗ್ಸ್ ಅನ್ನ ಮಾಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಡಿ ಬಾಸ್, ಜೈ ಡಿ ಬಾಸ್. ಸಾಂಗ್ ನೇಮ್ ಬಂದ್ಬಿಟ್ಟು ಹುಳಿಪೆಟ್ಟು ತಿಂದ ಕಲ್ಲು ಅಂದ್ಬಿಟ್ಟು, ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು ಗೋಧಿ ನೀಲಿ ಪ್ರೊಡಕ್ಷನ್. ಯಾವಾಗ್ಲೂ ನನ್ನ ಜೊತೆ ಯಶಸ್ವಿನಿ ಅಕ್ಕ ನನ್ನ ಜೊತೆಲಿ ಇದ್ದೇ ಇರ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ಇಂಥ ಸಪೋರ್ಟ್ ನನಗೆ ಇರೋದ್ರಿಂದ ಇನ್ನು ಮುಂದೆ ಹೆಚ್ಚಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಾಂಗ್ಸ್ ಗಳನ್ನ ಬರೀತಾನೆ ಇರ್ತೀನಿ. ಆಲ್ ದ ಬೆಸ್ಟ್ ಗಂಗಾಧರ್ ಅವರೇ. ನಮ್ಮ ಸ್ನೇಹಿತರಾದಂತ ಗಂಗಾಧರ್ ಅವರು ಈ ಒಂದು ಹುಳಿಪೆಟ್ಟು ತಿಂದ ಅಂತ ಒಂದು ಸಾಂಗ್ ಮಾಡಿದ್ದಾರೆ. ಅದು ಡೇಟ್ ನಮ್ಮ ಯಜಮಾನರಿಗೆ ಹೇಳಿ ಮಾಡಿಸ್ಬಂದಿದೆ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಇವರ ಒಂದು ಈ ಅಭಿಮಾನ ನೋಡಿ ಎಷ್ಟು ಜನಕ್ಕೆ ಒಂದು ಭಾಗ್ಯ ಸಿಗುತ್ತೆ. ಯಾಕಂದ್ರೆ ಅಭಿಮಾನದಿಂದ ಒಂದು ಹಾಡು ಮಾಡುವಂಥದ್ದು ಎಲ್ಲರಿಗೂ ಅದೊಂದು ಅದೃಷ್ಟ. ಅದು ನಮ್ಮ ದರ್ಶಕರಿಗೆ ಖಂಡಿತವಾಗ್ಲೂ ಈ ಒಂದು ಹಾಡು ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಕೇಳಿ ಪ್ರೋತ್ಸಾಹಿಸಿ, ನಮ್ಮ ಗೋಧಿ ನೀಲಿ ಅನ್ನೋ ಒಂದು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಹರಿಸಿ ಹಾರೈಸಿ ಇವರಿಗೆ ಒಳ್ಳೆಯದಾಗಲಿ. ಆಲ್ ದಿ ಬೆಸ್ಟ್ ಅವರೇ, ಆಲ್ ದಿ ಬೆಸ್ಟ್. ಗೋಧಿ ನೀಲಿ ಪ್ರೊಡಕ್ಷನ್ ಇಂದ ಹೊಸ ನ್ಯೂ ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿದ್ದಾರೆ ಡಿ ಬಾಸ್. ನಾನು ಡಿ ಬಾಸ್ ಅಭಿಮಾನಿ. ಕೇಳಿದ್ದೀನಿ, ನೀವು ಕೇಳಿದ್ ತುಂಬಾ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮಾಡಿ ಬಿಡಿ. ನಮಸ್ತೆ ಸ್ನೇಹಿತರೆ, ಯಡಿಯೂರು ಹೋಬಳಿ ಅಖಿಲ ಕರ್ನಾಟಕ ದರ್ಶನ್ ಅಭಿಮಾನಿಗಳ ಬಳಗ ಯಡಿಯೂರು ಎಲ್ಲ ಇವತ್ತು ನಮ್ಮ ಸ್ನೇಹಿತರು ಹುಲಿವಂತ ಗೋಧಿ ನೀಲಿ ಪ್ರೊಡಕ್ಷನ್ ಹೌಸಲ್ಲಿ ಡಿ ಬಾಸ್ ಹೊಡೆದು ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿದ್ದಾರೆ. ಸಾಂಗ್ ನ ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿದ್ದಾರೆ. ಒರಿಜಿನಲ್ ಹೇಳ್ಬೇಕು ಅಂದ್ರೆ ಅವರು ಪಕ್ಕ ಶಿವಣ್ಣನ ಅಭಿಮಾನಿ. ಇವತ್ತೊಂದು ಡಿ ಬಾಸ್ಗೆ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿದ್ದಾರೆ ಅಂದ್ರೆ ಒಂದು ಕಲೆಗೆ ಬೆಲೆ ಕೊಡುವಂಥದ್ದು ಅವರಾಗಿದೆ. ಅವ್ರನ್ನ ನಾವು ಪ್ರೋತ್ಸಾಹಿಸಬೇಕು. ಅವ್ರಿಗೆ ಬಂದಿದ್ದೀವಿ ಪ್ರೊಡಕ್ಷನ್, ಅದಕ್ಕೆ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಬಂದಿದ್ದೀವಿ. ನೆಮ್ಮದಿಯಾಗಿರ್ಬೇಕು. ಜೈ ಡಿ ಬಾಸ್. ನಮಸ್ಕಾರ. ಗೋಧಿ ನೀಲಿ ಪ್ರೊಡಕ್ಷನ್ ಇಂದ ಒಂದು ಹಾಡು ರಿಲೀಸ್ ಆಗಿದೆ. ದರ್ಶನ್ ಫ್ಯಾನ್ಸ್ಗೆ ಅಂತಾನೆ. ಏನು ಹುಳಿಪೆಟ್ಟಿಂದ ಕಲ್ಲು. ಹುಳಿಪೆಟ್ಟಿಂದ ಕಲ್ಲು ಯಾವತ್ತು ಸಿಲೆ ಆಗೋದಂತೂ ಗ್ಯಾರಂಟಿ. ದರ್ಶನ್ ಅವರು ಈಗ ತೊಂದರೆಯಲ್ಲಿ ಇರೋದ್ರಿಂದ ಅವ್ರ ಫ್ಯಾನ್ಸ್ ಯಾರೋ ತೊಂದರೆಗೆ ಆಗಬಾರ್ದು ಅಂತ ನಮ್ಮ ಗಂಗಾಧರ್ ಅವರು ಒಳ್ಳೆ ಹಾಡನ್ನ ರಚಿಸಿ ಹಾಡಿದ್ದಾರೆ. ಒಳ್ಳೆ ಹಾಡು ನಾವು ಕೇಳಿದೀವಿ, ಫ್ಯಾನ್ಸ್ ಎಲ್ಲ ಕೇಳಿ. ಆಮೇಲೆ ಹಂಗೆ ಗೋಧಿ ನೀಲಿ ಪ್ರೊಡಕ್ಷನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೋಧಿ ನೀಲಿ ಅವರು ಒಂದು ಸಾಂಗ್ ಮಾಡಿದ್ದಾರೆ, ಹುಳಿಪೆಟ್ಟಿಂದ ಕಲ್ಲು. ಡಿ ಬಾಸ್ ಫ್ಯಾನ್ಸ್ ಎಲ್ಲ ಸಾಂಗ್ ನೋಡ್ರಿ, ಚೆನ್ನಾಗಿರ್ರಿ, ಖುಷಿ ಕೊಡ್ರಿ. ನಮ್ಮ ಬಾಸ್ ಯಾವತ್ತಿದ್ರು ಬಂದೇ ಬರ್ತಾರೆ. ನಾವು ಬಾಸ್ ಒಳ್ಳೆ ಮಾತಾಡ್ತೀರಾ, ಸಾಂಗ್ ಚೆನ್ನಾಗಿದೆ. ದೇಶದಲ್ಲಿ ಅಭಿಮಾನಿಗಳಿಗೆ ಏನಂತ ಅಭಿಮಾನಿಗಳಿಗೆ ಏನ್ ಹೇಳ್ತೀವಿ ಅಂತಂದ್ರೆ, ಅಭಿಮಾನ ಯಾವತ್ತೂ ಇರಲೇಬೇಕಂದ್ರೆ. ಯಾಕಂದ್ರೆ ಇವತ್ತೇನೋ ಒಂದು ತಪ್ಪು ಹೆಚ್ಚು ಕಡಿಮೆ ಆಗಿದೆ, ಆಗಬಾರದು, ಆಗೋದೈತೆ. ಏನಂತಂದ್ರೆ ಅವ್ರು ಮಾಡೋದು ಒಳ್ಳೇದು ಹೊರಗಡೆ ಬರಬೇಕು. ಇವತ್ತಿನ ಪರಿಸ್ಥಿತಿಲಿ ಒಂದು ತಪ್ಪನ್ನ ಎತ್ತಿ ಹಿಡಿತಾರೆಲ್ಲ. ಒಳ್ಳೇದು ಅಂತ ಬರ್ತಾ ಇಲ್ಲ, ಬರುತ್ತೆ. ಇವತ್ತು ನಾಳೆ ಬರಲೇಬೇಕು. ಅದು ತಿಳಿದವರಿಗೆ ತಿಳಿದೈತೆ, ಕೆಲವರಿಗೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ತಪ್ಪು ಅಂತ ಎಲ್ಲ ಇದು ಮಾಡ್ತಾರೆ. ಒಳ್ಳೇದಾಗುತ್ತೆ. ಒಳ್ಳೆ ದಿನ
ಗೋಧಿ ನಿಲಯ ಅಂತ ನಮ್ಮ ಬಾಸ್ತು ಸಾಂಗ್ ರಿಲೀಸ್ ಮಾಡಿದ್ದಾರೆ. ಫಾಲೋ ಮಾಡಿ, ಶೇರ್ ಮಾಡಿ. ಗೋಧಿ ನಿಲಯ ಅಂತ. ಬಟ್ ಕನ್ನಡ ಇಂಟ್ರೆಸ್ಟ್ ಬೆಳಿಬೇಕು. ಸೂಪರ್ ಆಗಿದೆ ಸಾಂಗ್, ಮಸ್ತ್ ಇದೆ ಸಾಂಗ್. ಅದೇ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ನಾನು. ನಾವು ಸಾಂಗ್ ಬಿಟ್ಟಿದ್ದೀವಿ, ಎಲ್ಲ ನೋಡಿ ನಮ್ಮ ಬಾಸ್ ಬಗ್ಗೆ ನೀವು ನೋಡಿ, ನಾವು ನೋಡಿದ್ದೀವಿ. ನಮ್ಮ ಬಾಸು ಡಿ ಬಾಸ್.